ನೋಡಿ, ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ ಪಕ್ಷದ ಒಳಗೆ ಏನೇನು ಆಗ್ತಾ ಇದೆ ಅನ್ನುವ ವಿವರಗಳನ್ನು ಕೊಡುವಂಥ ವಿಶೇಷ ನ್ಯೂಸ್ ಬುಲೆಟಿನ್ ಇದು. ಇದರಲ್ಲೂ ಕೂಡ ದರ್ಶನ್ ಕೇಸ್ಗೆ ಸಂಬಂಧಿಸಿದ ಸುದ್ದಿನೇ ಇದೆ. ಕೇಸ್ ಹೊರಗೆ ಬಂದ ಎರಡನೆಯ ದಿನವೇ ಒಂದು ಸುದ್ದಿಯನ್ನು ಬ್ರೇಕ್ ಮಾಡಿದ್ವಿ ನಾವು. ಮೂವರು ರಾಜಕಾರಣಿಗಳು ದರ್ಶನ್ನ ಈ ಕೇಸ್ನಿಂದ ಬಚಾವ್ ಮಾಡೋದಕ್ಕೆ ಶತಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಪೈಕಿ ಇಬ್ಬರು ಕಾಂಗ್ರೆಸ್ನವರು, ಒಬ್ಬರು ಬಿಜೆಪಿಯವರು ಅಂತ. ಈ ಪ್ರಯತ್ನದಿಂದ ಕಾಂಗ್ರೆಸ್ಸಿನ ಒಬ್ಬ ರಾಜಕಾರಣಿ ಹಿಂದೆ ಸರದಂತೆ ಕಾಣಿಸ್ತಾ ಇದೆ. ಕಾಂಗ್ರೆಸ್ಸಿನ ಒಬ್ಬ ಮತ್ತು ಬಿಜೆಪಿಯ ಇನ್ನೊಬ್ಬ ರಾಜಕಾರಣಿ ನಿರಂತರವಾಗಿ ನಿರತರಾಗಿದ್ದಾರೆ. ಯಾಕೆ ಅನ್ನುವ ಪ್ರಶ್ನೆಗೆ ಉತ್ತರ ಹುಡುಕೊಂಡು ಹೋದ್ರೆ ಪೊಲೀಸರು ಬರೀ ರೇಣುಕಾಸ್ವಾಮಿ ಕೊಲೆಯನ್ನಷ್ಟೇ ವಿಚಾರಣೆ ನಡೆಸಿದ್ರೆ ತೊಂದರೆ ಇಲ್ಲ, ಬೇರೆ ಏನೇನೋ ವಿಚಾರಣೆ ನಡೆಸೋದಕ್ಕೆ ಹೊರಟ್ರೆ ಇನ್ನು ಏನೇನೋ ಹೊರಗೆ ಬಂದು ಬಿಡ್ತವೆ ಅನ್ನುವ ಭಯ. ವಿಚಾರಣೆ ಕೊಲೆ ಪ್ರಕರಣಕ್ಕೆ ಮಾತ್ರ ಸೀಮಿತವಾದರೆ ಸಮಸ್ಯೆ ಇಲ್ಲ, ಅದರಿಂದ ಹೊರಗೆ ಹೋದರೆ ರೇಣುಕಾಸ್ವಾಮಿ ಕೊಲೆಯ ವಿಚಾರಣೆಯ ಸಂದರ್ಭದಲ್ಲಿ ಗೊತ್ತಾಗುವ ಅಂಶಗಳ ಬಗ್ಗೆಯೂ ಪೊಲೀಸರ ವಿಚಾರಣೆ ನಡೆಸೋದಕ್ಕೆ ಹೊರಟ್ರೆ ಇನ್ನೇನೇನೋ ಹೊರಗೆ ಬರುತ್ತೆ. ಹಂಗಾಗಬಾರದು ಅಂತ ಇಬ್ಬರು ದೊಡ್ಡ ರಾಜಕಾರಣಿಗಳು ಈ ಪ್ರಕರಣದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಹಾಯ ಮಾಡೋದಕ್ಕೆ ನಿಂತ್ಕೊಂಡು ಒಬ್ಬ ನಾಯಕನಿಗೆ ಸಚಿವರಿಗೆ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿ ಕಳಿಸಿದ್ರು, ಈ ವಿಷಯಕ್ಕೆ ತಲೆ ಹಾಕಬೇಡ. ಸಿದ್ದರಾಮಯ್ಯನವರು ಖಡಕ್ ಆಗಿ ಹೇಳಿ ಕಳಿಸಿದ್ರು. ಇದೇ ಸಂದರ್ಭದಲ್ಲಿ ಆರೋಪಿ ನಂಬರ್ 1 ಪವಿತ್ರ ಗೌಡಾಳನ್ನ ಕರ್ಕೊಂಡು ಆಕೆಯ ಮನೆಯ ಮಹಜರ್ಗೆ ಹೋಗಿದ್ದಾಗ ಪೊಲೀಸರಿಗೆ 15 ಕೋಟಿ ರೂಪಾಯಿಗಳ ಆಸ್ತಿ ಪತ್ರಗಳು ಸಿಕ್ಕಿದವೆ, ಪ್ರಾಪರ್ಟಿ ಡಾಕ್ಯುಮೆಂಟ್ಗಳು ಸಿಕ್ಕಿದವೆ. ಈ ಡಾಕ್ಯುಮೆಂಟ್ಗಳ ಬಗ್ಗೆ ವಿವರಣೆ ಕೊಡುವಂತ ಪೊಲೀಸರು ಕೇಳ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆಗೆ ನೇರವಾಗಿ ಸಂಬಂಧಿಸಿದ್ದಲ್ಲ, ಆದರೆ 15 ಕೋಟಿ ರೂಪಾಯಿಯ ಆಸ್ತಿ ಪತ್ರಗಳಿದ್ದಾವೆ. ಪವಿತ್ರ ಹೆಸರಿಗೆ ರಿಜಿಸ್ಟರ್ ಆದಂಥ ಆಸ್ತಿ ಅದು. ಯಾವಾಗ ಈ ಪ್ರಾಪರ್ಟಿ ತಗೊಂಡೆ? ಇದಕ್ಕೆ ಕೊಡುವ ದುಡ್ಡು ನಿನ್ನ ಹತ್ರ ಎಲ್ಲಿಂದ ಬಂತು? ಆಸ್ತಿಯ ಮೂಲ ಏನು? ಐಟಿ ರಿಟರ್ನ್ಸ್ ಎಷ್ಟು? ಈ ಪ್ರಶ್ನೆಗಳನ್ನು ಪೊಲೀಸರು ಕೇಳ್ತಾ ಇದ್ದಾರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ನೇರವಾಗಿ ರೇಣುಕಾಸ್ವಾಮಿ ಕೊಲೆಗೆ ಸಂಬಂಧಿಸಿದ್ದಲ್ಲ. ರಾಜಕಾರಣಿಗಳಿಗೆ ಇರುವ ಭಯ ಇದು ಅನ್ಸತ್ತೆ, ಇದೇ ಭಯ ಇರೋದು. ರೇಣುಕಾಸ್ವಾಮಿ ಕೊಲೆ ಕೇಸಿನಿಂದ ಒಂದು ಹೆಜ್ಜೆ ಹೊರಗಿಟ್ಟು ವಿಚಾರಣೆ ನಡೆಸೋದಕ್ಕೆ ಪೊಲೀಸರು ತಯಾರಾಗ್ಬಿಟ್ರೆ ಏನೇನೋ ವಿಷಯಗಳು, ಸುದ್ದಿಗಳು ಸುಮಾರು ರೀತಿಯಲ್ಲಿದ್ದಾವೆ, ಹೊರಗೆ ಬರ್ತವೆ. ಹಾಗಾದ್ರೆ ಈ ಆಸ್ತಿ ಖರೀದಿಯಲ್ಲೂ ರಾಜಕಾರಣಿಗಳ ಪಾತ್ರ ಇದೆಯಾ? ಫುಲ್ ಟೈಮ್ ರಿಯಲ್ ಎಸ್ಟೇಟ್ ಅದ ವ್ಯವಹಾರ ಇದೆಯಾ?
ಪ್ರಕರಣ ಬಯಲಿಗೆ ಬಂದ ಮೊದಲ ದಿನ ಬಿಜೆಪಿಯ ಒಬ್ಬ ನಾಯಕ, ಕಾಂಗ್ರೆಸ್ಸಿನ ಇಬ್ಬರು ನಾಯಕರು ದರ್ಶನ್ ಬಚಾವೋ ಪ್ರಯತ್ನದಲ್ಲಿ ನಿರತರಾಗಿದ್ದರು. ಅದಾದ ನಂತರ ಕಾಂಗ್ರೆಸ್ಸಿನ ಒಬ್ಬ ನಾಯಕ ಇದು ಸಾಧ್ಯ ಆಗೋ ಮಾತಲ್ಲ ಅಂತ ಕೈಬಿಟ್ಟು ನ್ಯೂಟ್ರಲ್ ಆದರು. ಇನ್ನಿಬ್ರು ಪ್ರಯತ್ನದಿಂದ ಹಿಂದೆ ಸರಿತಾ ಇಲ್ಲ. ಅದನ್ನ ನೋಡ್ತಾ ಇರುವಾಗ ಬಹಳ ಜೋರಾಗಿ ಕೇಳಿ ಬರ್ತಾ ಇರೋ ಹೆಸರು, ಕೇಳಿ ಬರ್ತಾ ಇರೋ ವಿಷಯ ಹಣಕಾಸಿನ ವ್ಯವಹಾರಗಳ ಹೊರಗೆ ಬರ್ತವೆ, ದುಡ್ಡಿನ ವ್ಯವಹಾರಗಳ ಹೊರಗೆ ಬರ್ತವೆ. ಇವತ್ತು ನೋಡಿ, ಪವಿತ್ರಗೌಡ ಅಸ್ವಸ್ಥ, ಆಸ್ಪತ್ರೆಗೆ ದಾಖಲು ಅಂತ ಬರ್ತಾ ಇದೆ. ಮನೆಗೆ ಮಹಜರ್ಗೆ ಕರ್ಕೊಂಡು ಹೋಗಿದ್ದಾಗ ಮುಖದ ಮೇಲೆ ಪಶ್ಚಾತ್ತಾಪದ ಲವಲೇಶ ಕೂಡ ಇರಲಿಲ್ಲ ಪವಿತ್ರಗೌಡಗೆ. ನೋಡಬೇಕು ನೀವು ಆ ದೃಶ್ಯಗಳನ್ನು, ಪಶ್ಚಾತ್ತಾಪದ ಲವಲೇಶವೂ ಆಕೆ ಮುಖದ ಮೇಲೆ ಇರಲಿಲ್ಲ. ಒಂದು ಸ್ಮೈಲ್ ಇಟ್ಕೊಂಡು ಮನೆಯಿಂದ ಮೆಟ್ಲು ಇಳ್ಕೊಂಡು ಕೆಳಗೆ ಬಂದು ಠಾಣೆಗೆ ಹೋದ ಪೊಲೀಸರು ನಿನ್ನ ಮನೆಯಲ್ಲಿದ್ದ ಈ 15 ಕೋಟಿ ರೂಪಾಯಿ ಆಸ್ತಿ ಖರೀದಿಯ ವಿವರಗಳು ಬೇಕು ಅಂದಾಗ, ಈಗ ಬರ್ತಾ ಇರೋ ಸುದ್ದಿ ಪವಿತ್ರಗೌಡ ಅಸ್ವಸ್ಥ, ಆಸ್ಪತ್ರೆಗೆ ದಾಖಲು. ಪವಿತ್ರ ಗೌಡ ಅಸ್ವಸ್ಥ, ಆಸ್ಪತ್ರೆಗೆ ದಾಖಲು. ಈಕೆಯ ಮನೆಯಲ್ಲಿ ಸಿಕ್ಕ 15 ಕೋಟಿ ರೂಪಾಯಿ ಆಸ್ತಿ ಪತ್ರಗಳ ಬಗ್ಗೆ ಪ್ರಶ್ನೆ ಮಾಡ್ತಿದ್ದಾರೆ ಪೊಲೀಸರು ಅನ್ನುವ ಮಾಹಿತಿ ಬರ್ತಾ ಇದ್ದಂತೆ ಪವಿತ್ರಗೌಡ ಅಸ್ವಸ್ಥ, ಆಸ್ಪತ್ರೆಗೆ ದಾಖಲು ಅನ್ನುವ ಸುದ್ದಿನೂ ಬರ್ತಾ ಇದೆ. ಈಗಷ್ಟೇ ಬರ್ತಾ ಇರುವ ದೃಶ್ಯಗಳನ್ನು ನೋಡ್ತಾ ಇದೆ. ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಲಾಗ್ತಿದೆ. ಯಾವ್ಯಾವುದೋ ರಿಯಲ್ ಎಸ್ಟೇಟ್ನ ರಹಸ್ಯಗಳು ಹೊರಗೆ ಬೀಳಬಹುದು ಅನ್ನುವ ಭಯಕ್ಕೆ ರಾಜಕಾರಣಿಗಳು ಈ ಕೇಸ್ನಲ್ಲಿ ದರ್ಶನ್ ಸಹಾಯಕ್ಕೆ ಬಂದ್ರ. ಹೈಕೋರ್ಟ್ ಇರಲಿ, ಸುಪ್ರೀಂ ಕೋರ್ಟ್ ತನಕ ಹೋಗಿ ನಿಮ್ಮನ್ನ ಬಿಡಿಸಿಕೊಂಡು ಬರ್ತೀವಿ, ಡೋಂಟ್ ವರಿ ಅನ್ನುವ ಅಭಯದ ಸಂದೇಶವನ್ನ ದರ್ಶನ್ಗೆ ರಾಜಕಾರಣಿಗಳು ರವಾನಿಸಿದಾರ. ಮಾಹಿತಿಗಳು ಸುಮಾರಿದ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.